Let's study about microwave processor. ಸೊ ಇವಾಗೆಲ್ಲ ಮೈಕ್ರೋವೇವ್ ಟಿಶ್ಯೂ ಪ್ರೊಸೆಸರನ್ನು ಯೂಸ್ ಮಾಡ್ತಾರೆ. ಇದರ ಅಡ್ವಾಂಟೇಜ್ ಏನು, ನಾರ್ಮಲಿ ಪ್ರೊಸೆಸಿಂಗ್ ಮಾಡೋಕ್ಕೆ ಹೋದರೆ ಅವರ್ಸ್ ಟುಗೆದರ್ ಬೇಕಾಗುತ್ತೆ, ಬಟ್ ಇದರಲ್ಲಿ ಟರ್ನ್ ಅರೌಂಡ್ ಟೈಮ್ ಕಮ್ಮಿ ಇರುತ್ತೆ. ಸೊ ಬರೀ ಮಿನಿಟ್ಸಲ್ಲಿ ಆಗೋಗುತ್ತೆ. ಓಕೆ, ಟಿಶ್ಯೂ ಪ್ರೊಸೆಸಿಂಗ್ ಕ್ಯಾನ್ ಬಿ ಡನ್ ವಿದಿನ್ ಮಿನಿಟ್ಸ್ ಇನ್ಸ್ಟೆಡ್ ಆಫ್ ಅವರ್ಸ್ ಟುಗೆದರ್. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ಟಿಶ್ಯೂ ಎಲ್ಲ ಹೀಟ್ ಆಗಿರುತ್ತೆ. ಸೊ ರಿಯೇಜೆಂಟ್ ಅದರೊಳಗಡೆ ಈಸಿಯಾಗಿ ಡಿಫ್ಯೂಸ್ ಆಗೋ ಹಂಗೆ ಮಾಡುತ್ತೆ. ಆಮೇಲೆ ಒಂದು ರಿಯೇಜೆಂಟಿಂದ ಇನ್ನೊಂದು ರಿಯೇಜೆಂಟಿಗೆ ಮ್ಯಾನ್ಯುವಲಿನೇ ಟ್ರಾನ್ಸ್ಫರ್ ಮಾಡಬೇಕಾಗತ್ತೆ. ಓಕೆ, ಆ್ಯಂಡ್ ಮೋಸ್ಟ್ ಮೈಕ್ರೋವೇವ್ ಅವನ್ಸ್ ಹ್ಯಾಸ್ ಪ್ರಿಸೈಸ್ ಟೆಂಪ್ರೇಚರ್ ಕಂಟ್ರೋಲ್, ಟೈಮರ್ ಆ್ಯಂಡ್ ಫ್ಯೂಮ್ ಎಕ್ಸ್ಟ್ರಾಕ್ಷನ್ ಸಿಸ್ಟಮ್. ಸೊ ಅದಕ್ಕೆ ಒಂದು ಟೆಂಪ್ರೇಚರ್ ಪ್ರಾಪರಾಗಿ ಮೇಂಟೈನ್ ಮಾಡಬೇಕು, ಆಮೇಲೆ ಟೈಮರ್ ಇರುತ್ತೆ, ಆಮೇಲೆ ಫ್ಯೂಮ್ಸ್, ಇದರಿಂದೆಲ್ಲ ಫ್ಯೂಮ್ಸ್ ಹೋಗಿರುತ್ತಲ್ಲ ಅದನ್ನು ಎಕ್ಸ್ಟ್ರಾಕ್ಷನ್ ಮಾಡೋ ಸಿಸ್ಟಮ್ ಇರುತ್ತೆ. ಬಟ್ ಇದರದ್ದು ಟೈಮ್ ಯಾವುದ್ರ ಮೇಲೆ ಮೇಯ್ನಾಗಿ ಡಿಪೆಂಡ್ ಆಗುತ್ತೆ, ದ ಟಿಶ್ಯೂಸ್ ಸೈಜ್ ಮೇಲೆ ಅಥವಾ ಥಿಕ್ನೆಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅಡ್ವಾಂಟೇಜ್ ಏನಿದ್ರದ್ದು, ಇಟ್ ಇಸ್ ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ರಿಯೇಜೆಂಟನ್ನು ಯೂಸ್ ಮಾಡ್ತಾರೆ. ಏನಂದರೆ ಝೈಲೀನ್ ಆ್ಯಂಡ್ ಫಾರ್ಮಲಿನ್ ವಿಚ್ ಆರ್ ಟಾಕ್ಸಿಕ್ ಫ್ಯೂಮ್ಸ್, ಇದನ್ನು ಇದರಲ್ಲಿ ಯೂಸ್ ಮಾಡಲ್ಲ, ಬರೀ ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ರಿಯೇಜೆಂಟ್ ಯೂಸ್ ಮಾಡ್ತಾರೆ. ಸೊ ಅಪಾರ್ಟ್ ಫ್ರಮ್ ದ್ಯಾಟ್ ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಈ ರಿಯೇಜೆಂಟ್ಸ್ ಎಲ್ಲ ಕಮ್ಮಿ ವಾಲ್ಯೂಮ್ ಯೂಸ್ ಮಾಡಿದರೆ ಸಾಕಾಗುತ್ತೆ ಇದರಲ್ಲಿ. ಓಕೆ, ಆಮೇಲೆ ಮಾರ್ಫಾಲಜಿ ಆ್ಯಂಡ್ ಆ್ಯಂಟಿಜೆನಿಸಿಟಿ ಆಫ್ ದ ಟಿಶ್ಯೂ ಇಸ್ ಪ್ರಿಸರ್ವ್ಡ್. ಆ್ಯಂಟಿಜೆನಿಸಿಟಿ ಆಫ್ ದ ಟಿಶ್ಯೂ ಏನಕ್ಕೆ ಬೇಕಾಗುತ್ತೆ, IHC ಮಾಡೋಕ್ಕೆ, ಇಮ್ಯುನೋಹಿಸ್ಟೋಕೆಮಿಸ್ಟ್ರಿ ಎಲ್ಲ ಮಾಡೋಕ್ಕೆ ಬೇಕಾಗಿರುತ್ತೆ. ಅದೇ ಥರ ಮಾರ್ಫಾಲಜಿ ಅಂದರೆ ಸ್ಟ್ರಕ್ಚರ್ ಆಫ್ ದ ಟಿಶ್ಯೂ ಎಲ್ಲ ಪ್ರಾಪರಾಗಿ ಮೇಂಟೈನ್ ಮಾಡುತ್ತೆ. ಆಮೇಲೆ ವಿ ನೋ ದ್ಯಾಟ್ ಟರ್ನ್ ಅರೌಂಡ್ ಟೈಮ್ ಈಸ್ ಆಲ್ಸೋ ಇಂಪ್ರೂವ್ಡ್, ಬೇಗ ಟಿಶ್ಯೂ ಪ್ರೊಸೆಸ್ ಆಗುತ್ತೆ. ಬಟ್ ಒಂದರಿಂದ ಒಂದಕ್ಕೆ ಮ್ಯಾನ್ಯುವಲಿ ಟ್ರಾನ್ಸ್ಫರ್ ಮಾಡಬೇಕಾಗತ್ತೆ. ಸೊ ಇಟ್ ಈಸ್ ಅ ಲೇಬರ್ ಇಂಟೆನ್ಸಿವ್ ಪ್ರೊಸೆಸ್.